7ನೇ ಶತಮಾನದಲ್ಲಿ ದಕ್ಷಿಣ ಭಾರತದ ಉದಯಿಸಿದ ಮಹಾ ಸಾಮ್ರಾಟ ಇಮ್ಮಡಿ ಪುಲಕೇಶಿ. ವಾತಾಪಿ ನಗರದಿನ್ ಆರಂಭವಾದ ಅವರ ಶೌರ್ಯಗಾಥೆ ಇತಿಹಾಸವನ್ನೇ ಬದಲಿಸಿತು. ಧೈರ್ಯ, ಬುದ್ಧಿಶಕ್ತಿ ಮತ್ತು ಅಪಾರ ಯುದ್ಧ ತಂತ್ರ. ತಮ್ಮ ಸೈನ್ಯದೊಂದಿಗೆ ವಿಜಯದತ್ತ ಹೆಜ್ಜೆ ಇಟ್ಟ ರಾಜನು ಪುಲಕೇಶಿ ಸೈನಿಕರ ಪರಾಕ್ರಮ ಮತ್ತು ಯುದ್ಧ ತಂತ್ರದೊಂದಿಗೆ ಪೂರ್ವ ಮತ್ತು ಪಶ್ಚಿಮದ ಕರಾವಳಿ ಪ್ರದೇಶಗಳನ್ನು ಗೆದ್ದನು. ಅಜೇಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಮಹಾನ್ ದೊರೆ ಇಮ್ಮಡಿ ಪುಲಕೇಶಿ. ಉತ್ತರ ಭಾರತದ ಮಹಾಶಕ್ತಿಯಾನ ವಿರುದ್ಧ ನರ್ಷವಾ ತೀರದಲ್ಲಿ ನಡೆದ ಭೀಕರ ಯುದ್ಧದಲ್ಲಿ ಪುಲಕೇಶಿಯ ಸೈನ್ಯ ಜಯಘೋಷ ಕೂಗಿತು. ಜಯಘೋಷ ಜಯಘೋಷ, ಪುಲಕೇಶಿ ಮಹಾರಾಜರಿಗೆ ಜಯವಾಗಲಿ. ಜಯಘೋಷ ಜಯಘೋಷ. ವಿಜಯದಿಂದ ದಕ್ಷಿಣ ಭಾರತದ ಶಕ್ತಿ ವಿಶ್ವಕ್ಕೆ ಪರಿಚಿತವಾಯಿತು. ಚಾಳುಕ್ಯ ಸಾಮ್ರಾಜ್ಯವು ಮತ್ತಷ್ಟು ವಿಸ್ತಾರಗೊಂಡಿತು. ಜಯಘೋಷ ಜಯಘೋಷ, ಚಾಳುಕ್ಯ ಸಾಮ್ರಾಜ್ಯಕ್ಕೆ ಜಯವಾಗಲಿ. ಯೋಧನಷ್ಟೇ ಅಲ್ಲ, ಕಲೆ ಮತ್ತು ಸಂಸ್ಕೃತಿಯ ಅಭಿಮಾನಿಯೂ ಆಗಿದ್ದ ಪುಲಕೇಶಿ ಬಾದಾಮಿಯ ಗುಹಾ ದೇವಾಲಯಗಳಿಗೆ ಚಿರಸ್ಥಾಯಿ ಕೀರ್ತಿ ತಂದನು. ತಂತ್ರ ಮತ್ತು ಮಹಾನ್ ನಾಯಕತ್ವ. ಇಮ್ಮಡಿ ಪುಲಕೇಶಿ ಇತಿಹಾಸದ ಪುಟಗಳಲ್ಲಿ ಸದಾ ಅಮರವಾದ ಮಹಾರಾಜ. ಜಯಘೋಷ ಜಯಘೋಷ.